ವಿಸ್ಮಯ ಕನ್ನಡ ಚಾನೆಲ್ ಗೆ ಸ್ವಾಗತ ಸ್ನೇಹಿತರೆ ಅತ್ಯಂತ ಕಾನ್ಸ್ಪಿರಸಿ ಥಿಯರಿಗಳಲ್ಲಿ ಏಲಿಯನ್ ವಿಸಿಟಿಂಗ್ ಅನ್ನು ಸೇರಿಸಲಾಗುತ್ತದೆ ಈ ಘಟನೆಗಳ ಹಿಂದೆ ಹಲವಾರು ನೈಜ ಕಾರಣಗಳು ಸಾಕ್ಷ್ಯಗಳು ಇದ್ದರೂ ಕೂಡ ಸರ್ಕಾರಗಳು ಮಾತ್ರ ಏಲಿಯನ್ ಗಳನ್ನು ಮಿಥ್ಯವೆಂದೇ ಹೇಳಿಕೊಂಡು ಬರುತ್ತಿವೆ ಸಾರ್ವಜನಿಕರಲ್ಲಿ ಏಲಿಯನ್ ಗಳ ಬಗ್ಗೆ ಏನೇ ಅಭಿಪ್ರಾಯ ಬಂದರೂ ಕೂಡ ಎಲ್ಲಾ ಸರ್ಕಾರಗಳು ಏಲಿಯನ್ ಗಳು ಇಲ್ಲವೆಂದೇ ಹೇಳಿಕೊಳ್ಳುತ್ತವೆ ಹೀಗೇಕೆ ಎಂದು ನೀವು ಯಾವತ್ತಾದರೂ ಯೋಚಿಸಿದ್ದೀರಾ ಇದರ ಹಿಂದೆ ಏನು ಕಾರಣವಿರಬಹುದು ಅಥವಾ ಏನೆಲ್ಲಾ ಕಾರಣವಿರಬಹುದು ಈ ಎಪಿಸೋಡ್ ನಲ್ಲಿ ನಾವು ಈ ರಹಸ್ಯವನ್ನು ಭೇದಿಸಲು ಪ್ರಯತ್ನಿಸೋಣ ಸ್ನೇಹಿತರೆ ಪ್ರಪಂಚದಾದ್ಯಂತ ಏಲಿಯನ್ ಗಳನ್ನು ನೋಡಿರುವ ಘಟನೆಗಳು ಹೆಚ್ಚಾಗುತ್ತಲಿವೆ ಆದರೆ ಸರ್ಕಾರಗಳು ಮಾತ್ರ ಇಂದಿಗೂ ಇವುಗಳನ್ನು ಒಪ್ಪಿಕೊಳ್ಳುತ್ತಿಲ್ಲ ಯುಎಸ್ ಗವರ್ನಮೆಂಟ್ ಇಂತಹ ಘಟನೆಗಳನ್ನು ಯುಎಫ್ಒ ಬದಲಿಗೆ ಯುಎಪಿ ಎಂದು ಹೆಸರಿಸಬೇಕೆಂದು ಹೇಳಿದೆ ಯುಎಪಿ ಎಂದರೆ ಅನ್ಐಡೆಂಟಿಫೈಡ್ ಏರಿಯಲ್ ಫೆನೋಮಿನಾ ಎಂದಾಗುತ್ತದೆ ಯುಎಸ್ ಏರ್ ಫೋರ್ಸ್ ಮತ್ತು ನೇವಿ ಅಂತಹ ಉನ್ನತ ಮಟ್ಟದ ಅಥಾರಿಟಿಗಳು ಯುಎಫ್ಒ ಗಳನ್ನು ನೋಡಿದ್ದಾಗಿ ಹೇಳಿರುವ ವರದಿಗಳು ಇವೆಯಾದರೂ ಇವುಗಳನ್ನು ಕೂಡ ಯುಎಪಿ ಎಂದು ಕರೆಯಲಾಗುತ್ತದೆ 2021 ರಲ್ಲಿ ಯುಎಸ್ ಗವರ್ನಮೆಂಟ್ ಬಿಡುಗಡೆ ಮಾಡಿದ ಯುಎಫ್ಒ ಘಟನೆಗಳ ರಿಪೋರ್ಟ್ ನಲ್ಲಿಯೂ ಕೂಡ ಯಾವುದೇ ಘಟನೆಯಲ್ಲಿಯೂ ನೇರವಾಗಿ ಏಲಿಯನ್ ಗಳನ್ನು ನೋಡಲಾಗಿರುವ ಸಾಕ್ಷಿಗಳಿಲ್ಲ ಎಂದು ಹೇಳಿದೆ ಇವೆಲ್ಲದರ ಮಧ್ಯೆ ಏಲಿಯನ್ ಅಥವಾ ಯುಎಫ್ಒ ದೆನ್ನಲಾದ ಬಲವಾಗಿ ನಂಬುವಂತಹ ಒಂದು ಘಟನೆ ನಡೆದಿದ್ದು 2004 ರಲ್ಲಿ ಈ ವಿಡಿಯೋವನ್ನು ನೀವು ಈ ಮೊದಲೇ ನೋಡಿರಲಬಹುದು ಅಮೆರಿಕಾದ ಫೈಟರ್ ವಿಮಾನದಲ್ಲಿ ಸಾಗುತ್ತಿದ್ದ ಪೈಲಟ್ ಡೇವಿಡ್ ಫ್ರೇವರ್ ಮತ್ತವರ ಸಂಗಡಿಗರಿಗೆ ಪೆಸಿಫಿಕ್ ಓಷನ್ ನ ಮೇಲೆ ಹಾರುತ್ತಿದ್ದ ಅಜ್ಞಾತ ವಾಹನವೊಂದು ಪತ್ತೆಯಾಗುತ್ತದೆ ಇದನ್ನು ಅವರುಗಳು ಕ್ಯಾಮೆರಾದಲ್ಲಿ ಸೆರೆಹಿಡಿಯುತ್ತಾರೆ ಇದು ಯುಎಫ್ಒ ಆಗಿದೆ ಎಂದು ಚರ್ಚೆಯಾಗುತ್ತದೆ ಬಾಬ್ ಲೇಜರ್ ಎನ್ನುವ ಇವರು 80 ರ ದಶಕದಲ್ಲಿ ಏರಿಯಾ 51 ನಲ್ಲಿ ಏಲಿಯನ್ ಗಳನ್ನು ನೋಡಿದ್ದಾಗಿ ಹೇಳಿಕೆ ಕೊಡುತ್ತಾರೆ ಇವರು ಇಂಜಿನಿಯರ್ ಆಗಿದ್ದ ನನ್ನನ್ನು ಏಲಿಯನ್ ಗಳ ಟೆಕ್ನಾಲಜಿಯನ್ನು ಸ್ಟಡಿ ಮಾಡಿ ಅದೇ ರೀತಿಯ ವಾಹನಗಳನ್ನು ಮಾನವರು ತಯಾರಿಸಲು ನನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗಿದ್ದರು ಎಂದು ಹೇಳುತ್ತಾರೆ ಇಷ್ಟೆಲ್ಲ ಉದಾಹರಣೆಗಳು ಇದ್ದರೂ ಕೂಡ ಸರ್ಕಾರ ಮಾತ್ರ ಏಲಿಯನ್ ಗಳ ಅಸ್ತಿತ್ವವನ್ನು ಒಪ್ಪಿಕೊಳ್ಳುತ್ತಿಲ್ಲ ಯುಎಫ್ಒ ಏಲಿಯನ್ ಇವೆಲ್ಲ ಇಲ್ಲವೆಂದೇ ಹೇಳಿಕೊಂಡು ಬರುತ್ತಿದೆ ಸ್ನೇಹಿತರೆ 1947 ರಲ್ಲಿ ನಡೆದ ಘಟನೆಯ ಬಗ್ಗೆ ನಿಮಗೆ ಗೊತ್ತಿರಬಹುದು ರೋಸ್ವೆಲ್ ಕ್ರಾಶ್ ಎಂದೇ ಹೆಸರಾದ ಆ ಘಟನೆಯಲ್ಲಿ ಯುಎಫ್ಒ ಒಂದು ಕ್ರಾಶ್ ಆಗಿ ಬಿದ್ದಿದೆ ಎಂದು ವರದಿಯಾಗುತ್ತದೆ ಆದರೆ ಆ ನಂತರ ಸರ್ಕಾರ ಅದನ್ನು ಸಾಮಾನ್ಯವಾದ ಒಂದು ವೆದರ್ ಬಲೂನ್ ಆಗಿತ್ತು ಎಂದು ಸಮಜಾಯಿಷಿ ನೀಡುತ್ತದೆ ಆದರೆ ಹಲವರಿಗೆ ಅದು ವೆದರ್ ಬಲೂನ್ ಎಂಬುದರ ಬಗ್ಗೆ ಅನುಮಾನ ಕಾಡಿತ್ತು ಮುಂದೆ 90 ರ ದಶಕದ ಮಧ್ಯಭಾಗದಲ್ಲಿ ಯುಎಸ್ ಏರ್ ಫೋರ್ಸ್ ಅದೊಂದು ನ್ಯೂಕ್ಲಿಯರ್ ಟೆಸ್ಟ್ ಸರ್ವೆಲೆನ್ಸ್ ಬಲೂನ್ ಆಗಿತ್ತು ಎಂದು ವಿಷಯವನ್ನು ಹೊರಹಾಕುತ್ತದೆ ಪ್ರಾಜೆಕ್ಟ್ ಮೋಗುಲ್ನ ಭಾಗವಾಗಿ ಅದನ್ನು ಹಾರಿಬಿಡಲಾಗಿತ್ತು ಎಂದು ಹೇಳಲಾಗುತ್ತದೆ ಒಂದು ವೇಳೆ ಆ ಸಮಯದಲ್ಲಿ ಇದೊಂದು ನ್ಯೂಕ್ಲಿಯರ್ ಪ್ರಾಜೆಕ್ಟ್ ಗೆ ಸಂಬಂಧಿಸಿದ ವಸ್ತು ಎಂದು ಹೇಳಿದರೆ ಜನರಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಬಹುದು ಎಂದು ಅದರ ನಿಜವಾದ ಕಾರಣವನ್ನು ಹೇಳಿರಲಿಲ್ಲ ಎಂದು ಹೇಳಲಾಯಿತು ಇದರಿಂದ ಮಾಸ್ ಹಿಸ್ಟೀರಿಯಾ ಉಂಟಾಗಬಹುದಿತ್ತು ಎಂದು ಹೇಳಲಾಯಿತು ಸ್ನೇಹಿತರೆ ಇದು ನಿಜವಾಗಿರಲಬಹುದು ಯಾಕೆಂದರೆ ಇತಿಹಾಸದ ಅತ್ಯಂತ ಘೋರವಾದ ಮಾಸ್ ಹಿಸ್ಟೀರಿಯಾ ಅಂದರೆ 1518 ರಲ್ಲಿ ಬಂದ ಡ್ಯಾನ್ಸಿಂಗ್ ಪ್ಲೇಗ್ ಇಲ್ಲಿ ಒಬ್ಬರನ್ನು ಕಂಡ ಇನ್ನೊಬ್ಬರು ಡ್ಯಾನ್ಸ್ ಮಾಡಲು ಶುರು ಮಾಡುತ್ತಿದ್ದರು ಮಾನಸಿಕವಾಗಿ ಉಂಟಾದ ಭಯ ಸ್ಟ್ರೆಸ್ ಗಳಿಂದ ಜನರು ಈ ರೀತಿಯಾಗಿ ವರ್ತಿಸಿದ್ದರು ಭೂಮಿಯಲ್ಲಿರುವ ಜನರಿಗೆಲ್ಲ ಏಲಿಯನ್ ಗಳು ನಿಜವೆಂದು ಗೊತ್ತಾದಾಗ ಅವರೆಲ್ಲ ಭಯ ಉದ್ವೇಗಕ್ಕೊಳಗಾಗುತ್ತಾರೆ ಹಾಗೆ ಮೂಢನಂಬಿಕೆಗಳು ಮಾನಸಿಕ ಕಾಯಿಲೆಗಳಿಂದ ಗಾಸಿಗೊಳ್ಳುತ್ತಾರೆ ಹೀಗಾದರೆ ಜನರುಗಳು ಕಾನೂನಿನ ವಿರುದ್ಧವಾಗಿ ಕೆಲಸಗಳನ್ನು ಮಾಡಲಾರಂಭಿಸುತ್ತಾರೆ ಆದ್ದರಿಂದ ಏಲಿಯನ್ ಅಥವಾ ಯುಎಫ್ಒ ಘಟನೆಗಳನ್ನು ಸರ್ಕಾರಗಳು ತುಂಬಾ ಸೀಕ್ರೆಟ್ ಆಗಿಯೇ ಇರಿಸುತ್ತವೆ ಅವೆಲ್ಲ ಸುಳ್ಳೆಂದು ಹೇಳಿಕೊಂಡೇ ಬರುತ್ತವೆ ಸ್ನೇಹಿತರೆ ಸರ್ಕಾರಗಳ ಈ ನಡೆಗೆ ಇನ್ನೊಂದು ಕಾರಣವೇನೆಂದರೆ ಶತ್ರು ದೇಶಗಳು ಹೌದು ಶತ್ರು ದೇಶಗಳ ತಂತ್ರಜ್ಞಾನಗಳು ಯಾವ ಮಟ್ಟದಲ್ಲಿದೆ ಎಂಬುದರ ಅರಿವಿರದ ಸರ್ಕಾರ ತನ್ನಲ್ಲಿ ಏಲಿಯನ್ ಗಳು ಬಂದೇ ಇಲ್ಲ ಎಂದು ಹೇಳಿಕೊಳ್ಳುತ್ತಿದ್ದವು ಎರಡನೇ ಮಹಾಯುದ್ಧದ ಸಮಯದಲ್ಲಿ ಅಮೆರಿಕ ಜರ್ಮನಿಯಂತಹ ದೇಶಗಳು ಅಣುಬಾಂಬನ್ನು ತಯಾರಿಸುವಲ್ಲಿ ನಿರತರಾಗಿದ್ದವು ಯಾಕೆಂದರೆ ಅಣುಬಾಂಬನ್ನು ತಯಾರಿಸಿದವರೇ ಈ ಯುದ್ಧದಲ್ಲಿ ಗೆಲ್ಲುತ್ತಾರೆ ಎಂಬುದು ಅವರೆಲ್ಲರಿಗೂ ಗೊತ್ತಿತ್ತು ಏಲಿಯನ್ ಗಳ ಟೆಕ್ನಾಲಜಿಯನ್ನು ಕಲಿತುಕೊಂಡು ಅವನ್ನು ಎಲ್ಲರಿಗಿಂತ ಮೊದಲು ನಾವೇ ಪ್ರಯೋಗಿಸಬಹುದು ಎಂಬುದು ಎಲ್ಲ ಸರ್ಕಾರಗಳ ಹಿಂದಿನ ಅಜೆಂಡಾವಾಗಿರುತ್ತದೆ ಹಾಗಾಗಿ ಏಲಿಯನ್ ಗಳು ನಮಗೆ ಗೊತ್ತೇ ಇಲ್ಲ ಎಂಬಂತೆ ಎಲ್ಲ ಸರ್ಕಾರಗಳು ವರ್ತಿಸುತ್ತಿದ್ದವು ಎಂಬ ಒಂದು ವಾದವೂ ಇದೆ ಸ್ನೇಹಿತರೆ ನಾವು 2004 ರ ಘಟನೆಗೆ ಬರುವುದಾದರೆ ಅವತ್ತು ಕಂಡ ಯುಎಫ್ಒ ಬಹುಶಃ ಯಾವುದೋ ದೇಶ ಅಮೆರಿಕಾಗೆ ಗೊತ್ತಿಲ್ಲದಂತೆ ಏಲಿಯನ್ ಗಳ ಟೆಕ್ನಾಲಜಿಯಿಂದ ತಯಾರಿಸಿದ ವಾಹನವಾಗಿರಲಬಹುದು ಅಥವಾ ಅಮೆರಿಕ ತಾನೇ ತಯಾರಿಸಿದ ವಾಹನವನ್ನು ಪರೀಕ್ಷಿಸಿರಲಬಹುದು
ಇದನ್ನು ಸಾರ್ವಜನಿಕರಿಂದ ಅಥವಾ ಬೇರೆ ದೇಶಗಳಿಂದ ಮುಚ್ಚಿಡಲು ಈ ರೀತಿ ಹೇಳಿಕೆ ನೀಡಿರಲುಬಹುದು. ಎರಡನೇ ಮಹಾಯುದ್ಧದಲ್ಲಿ ರಷ್ಯಾ ಎಲ್ಲರಿಗಿಂತ ಮೊದಲೇ ಅಣು ಬಾಂಬ್ ತಯಾರಿಸಲು ತಯಾರಿ ನಡೆಸಿತ್ತಂತೆ. ಆದರೆ ಅಮೆರಿಕ ಅದನ್ನು ಮೊದಲು ತಯಾರಿಸಿಬಿಟ್ಟಿತು. ಅಮೆರಿಕದ ಏರಿಯಾ 51 ನಲ್ಲಿ ಏನು ನಡೆಯುತ್ತಿದೆ ಎಂಬುದು ಜಗತ್ತಿಗೆಲ್ಲ ಗೊತ್ತಿರುವ ವಿಷಯವಾಗಿದೆ. ಇದು ತನ್ನ ದೇಶದ ಅಥವಾ ಅಂತಾರಾಷ್ಟ್ರೀಯ ಮಟ್ಟದ ಕೆಲವೊಂದು ವಿವಾದಗಳು ಎದ್ದಾಗ ಆ ವಿಷಯವನ್ನು ಡೈವರ್ಟ್ ಮಾಡಲು ಇರುವ ಒಂದು ತಂತ್ರವೇ ಏರಿಯಾ 51 ಎಂದು ಹೇಳುವವರು ಇದ್ದಾರೆ. ಒಂದು ವೇಳೆ ಅಮೆರಿಕಾಗೆ ಏಲಿಯನ್ಗಳ ಸಂಪರ್ಕವಿದ್ದರೂ ಕೂಡ ಅವರುಗಳನ್ನೆಲ್ಲ ಒಂದೇ ಜಾಗದಲ್ಲಿ ಇಡುವುದರಿಂದ ಶತ್ರು ದೇಶಗಳಿಗೆ ಈ ಕುರಿತು ಅನುಮಾನ ಬರುತ್ತದೆ. ಹಾಗಾಗಿ ಏರಿಯಾ 51 ನಲ್ಲಿ ಏಲಿಯನ್ಗಳು ಇಲ್ಲ ಎನ್ನುವವರು ಇದ್ದಾರೆ. ಅಮೆರಿಕ ಸರ್ಕಾರ ನೀಡಿರುವ ವರದಿಗಳಲ್ಲಿ ಏಲಿಯನ್ ಎನ್ಕೌಂಟರ್ನ ಎಲ್ಲ ಘಟನೆಗಳನ್ನು ಗಣನೆಗೆ ತೆಗೆದುಕೊಂಡಿಲ್ಲ. ಕೆಲವೊಂದು ಸೆಲೆಕ್ಟೆಡ್ ಆದ ಘಟನೆಗಳನ್ನು ಮಾತ್ರ ಗಣನೆಗೆ ತೆಗೆದುಕೊಳ್ಳಲಾಗಿದೆ ಮತ್ತು ಏಲಿಯನ್ಗಳು ಇಲ್ಲವೆಂದೇ ಜನರನ್ನು ನಂಬಿಸಲಾಗುತ್ತದೆ. ಕೆಲವರಂತೂ ಏಲಿಯನ್ಗಳನ್ನು ಭೇಟಿಯಾಗಿರುವ ಘಟನೆಗಳನ್ನು ಹೇಳಿದ್ದಾರಾದರೂ ಅವರನ್ನು ಗಣನೆಗೆ ಪರಿಗಣಿಸಿಲ್ಲ. ಸ್ನೇಹಿತರೆ, ಸರ್ಕಾರ ಬಹುಶಃ ಏಲಿಯನ್ UFO ಎಂದು ನಾವು ನೋಡಿರುವ ವಿಷಯಕ್ಕಿಂತಲೂ ಗಂಭೀರವಾದ ಯಾವುದಾದರೊಂದು ಭೂಮಿಯೇತರ ಅಂದರೆ ಎಕ್ಸ್ಟ್ರಾ ಟೆರೆಸ್ಟ್ರಿಯಲ್ ವಿಷಯದಲ್ಲಿ ಸಿಲುಕಿಕೊಂಡಿರಬಹುದು. ಅದನ್ನು ಜನರಿಗೆ ಹೇಳದೆ ರಹಸ್ಯ ಕಾಪಾಡಿಕೊಂಡು ಬರಲು ಕೇವಲ ಏಲಿಯನ್ UFOಗಳಿಗಷ್ಟೇ ನಮ್ಮನ್ನು ಸೀಮಿತಗೊಳಿಸಿರಬಹುದು ಎಂಬ ವಾದಗಳು ಕೇಳಿಬರುತ್ತವೆ. ಸ್ನೇಹಿತರೆ, ಎಲ್ಲ ಕಾರಣಗಳನ್ನು ನಾವು ಸರ್ಕಾರ ಏಲಿಯನ್ಗಳನ್ನು ನಮ್ಮಿಂದ ದೂರವಿಟ್ಟಿರುವುದಕ್ಕೆ ಕೊಡಬಹುದಾಗಿದೆ. ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಪ್ರಕಾರ ಏಲಿಯನ್ ಅಥವಾ UFO ಘಟನೆಗಳನ್ನು ಸರ್ಕಾರಗಳೇಕೆ ಅಲ್ಲಗಳಿಯುತ್ತವೆ? ಕಮೆಂಟ್ ಮಾಡಿ. ಇವಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಣೆಗಾಗಿ ಧನ್ಯವಾದಗಳು.